ನಾವು ಕೆಲವೊಂದು ವಿಷಯನ ನಾವು ಯಾವುದಾದ್ರೂ ಒಂದು ನೋಟ್ ಇದು ಮಾಡಿದರೆ ಅದು ಏನಾದರೂ ಹಳೆಯದಾಗಿ ಇದಾಗ್ಬಿಡುತ್ತೆ. ಅದಕ್ಕೆ ಈ ಕಂಪ್ಯೂಟರ್ ಮಾಡಿದರೆ ನಾವು ಈಗ ಕಂಪ್ಯೂಟರಲ್ಲಿ ಅದನ್ನ ಕೈಲಲ್ಲಿ ಮಾಡಿದರೆ ಅದು ಇರುತ್ತೆ, ನಮ್ಗೆ ಯಾವಾಗ ಬೇಕೋ ಅದ್ರೆಲ್ಲ ನೋಡ್ಬೋದು. ಅದನ್ನ ಅದರ ಅಷ್ಟು ಯೂಸ್ ಆಗಿದೆ. ನಂತರ ಯಾವುದಾದ್ರೂ ಒಂದು ನಮಗೆ ಬೇಜಾರಾದಾಗ ಹಾಡು ಸಾಂಗ್ಕೊಳ್ಬೇಕಂದ್ರೆ ಆಡಿಯೋ ಸಿಟೇ ಇದೆ. ನಾವೇ ಸ್ವತಃ ಹೇಳಿದನ್ನ ನಾವು ಕೇಳಬೇಕಂದ್ರೆ ಅದಕ್ಕೂ ಆಡಿಯೋ ಸಿಟಿಲಿ ಇರುತ್ತೆ, ಅದನ್ನು ಓಪನ್ ಮಾಡಿ ಕೇಳ್ಬೋದು ನಾವೇ ಆಡಿರೋದು. ನೆಕ್ಸ್ಟು ಬೇರೆ ಹೊಸ ಫಿಲ್ಮ್ ಆಡೋದು ಇರುತ್ತೆ, ಅದನ್ನು ಕೇಳ್ಬೋದು. ನಂತರ ಎಕ್ಸಾಮ್ ಬರಿಬೇಕಂದ್ರೆ ಶೀಟು ನಾವು ತರಬೇಕಾಗಿತ್ತು, ಅದನ್ನು ನಿಮ್ಮ ಈ ವತಿಯಿಂದ ಬಂದಿದೆ, ಅದನ್ನು ಬರೆದಿದ್ದೀನಿ. ತುಂಬಾ ಅನುಕೂಲ ಆಗಿದೆ, ಯಾಕಂದರೆ ನೀವು ಏನೇ ಶೀಟು ಈ ಡೆಸ್ಕ್ ಕಂಪ್ಯೂಟ್ರು ಎಲ್ಲ ಕೊಟ್ಟೋದ್ರಿಂದ ಈ ಕಂಪ್ಯೂಟರ್ ಕೊಟ್ಟು ನಮ್ಗೆ ತುಂಬಾ ಉಪಕಾರ ಆಯಿತು. ಯಾಕಂದರೆ ಈಗ ಒಂದು ಈ ಕಾಲದಲ್ಲಿ ಜಸ್ಟ್ ಈ ಕಂಪ್ಯೂಟರ್ ಇದ್ದರೆ ನಾವು ಹೆಚ್ಚೆ ಇದು ಮಾಡ್ಬೋದು, ಅದಕ್ಕೆ ಈ ಕಂಪ್ಯೂಟ್ರು ನಮಗೊಂದು ಇದಾಗಿದೆ. ನೆಕ್ಸ್ಟು ಪೇಪರ್ಸು ನೋಟ್ಸು ಈಗ ಕೆಲವರು ಬಡವ್ರ ಮಕ್ಳಿಗೆ ಕೆಲವೊಂದು ನೋಟ್ಸೇ ಇರಲ್ಲ, ಅವ್ರಿಗೆ ನೋಟ್ಸು. ನಂತರ ಆಮೇಲೆ ಹೋಮ್ವರ್ಕನ್ನ ನಾವು ಕೆಲವೊಂದು ಹೋಮ್ವರ್ಕನ್ನ ಮಾಸ್ಟರ್ ಕೊಟ್ಟಿದ್ರೆ ನಮಗೆ ಇದು ಜ್ಞಾಪಕ ಇದಿರಲ್ಲ. ಈ ಗೈಡ್ ಇರುತ್ತೀರಲ್ಲ ಸರ್, ಅದನ್ನ ಇವತ್ತು ಏನಾದರೂ ಹೋಮ್ವರ್ಕ್ ಕೊಟ್ಟಿದ್ದಾರೆ ಅದನ್ನ ತಗೊಂಡು ನೋಡಿದ್ರೆ ಆ ಗೈಡಲ್ಲಿ ಇರುತ್ತೆ. ಆ ಗೈಡ್ ಡೈರಿ ಸರ್, ಆ ಡೈರಿಲಿ ಅದನ್ನ ನೋಡಿದ್ರೆ ಇದಿರುತ್ತೆ, ಅದನ್ನ ಮಾಡ್ಬೋದು. ನಂತರ ಬೆಳಗ್ಗೆನು ಮಾಮೂಲಿ ತೋರಿಸ್ಬೋದು, ಯಾವುದೇ ಹೇಳಿ ಏನೋ ಟಾರ್ಚ್ ಏನಿಲ್ಲ, ಟಾರ್ಚ್ ಏನೇ ಸಿಗಲ್ಲ ಸರ್. ಅದು ಅಷ್ಟಾಗುತ್ತೆ. ನಂತರ ಒಂದು ಗ್ರಂಥಾಲಯದ ಅದು ಒಂದು ಉತ್ತಮ ಸರ್, ಯಾಕಂದ್ರೆ ಈ ಕೆಲವೊಂದು ವಿಷಯಗಳು ನಮ್ಗಿನ್ನೂ ತಿಳಿದಿರಲ್ಲ, ಆ ಬುಕ್ಕಲ್ಲೂ ಇರಲ್ಲ, ಆದ್ರೆ ಇದು ಆ ವಿಷಯ ಈಗ ಇತ್ತಲ್ಲಿ ಗ್ರಂಥ ಇದ್ದರೆ ಇರುತ್ತೆ ಸಿಗುತ್ತೆ. ನಮಗೆ ಬೇಜಾರಾದಾಗ ಇದು ಕತೆ ಬುಕ್ಸು, ನಂತರ ಇದು ಇದ್ರ ಬಗ್ಗೆ ಫಿಸ್ ಬಗ್ಗೆ, ಆಮೇಲೆ ಸೈನ್ಸ್ ಎಕ್ಸಾಮು ಎಕ್ಸಾಮು ವರ್ಷಕ್ಕೊಂದ್ಸಲ ಎಕ್ಸಾಮ್ ಇಟ್ಟು ಅದಕ್ಕೆ ಅದ್ರಲ್ಲಿ ಯಾರು ಪಾಸ್ ಆಗ್ತಾರೋ ಅದನ್ನ ಅವ್ರು ಡೆಲಿಟೂರು ಮತ್ತದನ್ನ ಇದಕ್ಕೆ ಯಾವ್ದಾದ್ರು ಜಿಲ್ಲೆ ಅಥವಾ ಇದಕ್ಕೆ ಕರ್ಕೊಂಡು ಹೋಗುದು. ಪ್ರತಿ ತಿಂಗಳು ಆ ಶಾಲಾ ಅಭಿವೃದ್ಧಿಗಾಗಿ 2000 ಕೊಡ್ತಾರೆ ಅಂತ ಅದು. ನೆಕ್ಸ್ಟು ಇದು ನಾವು ಯೂನಿಯನ್ ಡೇ ಶಾಲಾ ವಾರ್ಷಿಕೋತ್ಸವ ಮಾಡಬೇಕಾದ್ರೆ ಅದಕ್ಕೂ ಇದು ಈಗ ನಮ್ಮ ಸರ್ಕಪ್ಪ ಸರ್ ನೀವು ಇದಕ್ಕೆ ಸ್ಟೇಜ್ ಗೀಸ್ಗೆಲ್ಲ ಅವರು ರೋಟ್ರಿ ಕೊಟ್ಟದನ್ನಂತ ಹಾಕೋತೀನಿ. ನೀವು ಇದು ಸ್ವೀಟ್ಸು ಮಕ್ಕಳಿಗೆಲ್ಲ ಈ ಪೇಪರ್ಸ್ ಕಲರ್ ಪೇಪರ್ಸು ಇದಕ್ಕೆಲ್ಲ ನೀವು ಹಾಕ್ಬೇಕಾಗುತ್ತೆ ಅಂದರು. ಅದು ಈಗ ಪೇಪರ್ಸು ಅದನ್ನು ಓದಿಸೋದು ಓದಿಸಿದ್ರೆ ಅದನ್ನು ಚೆನ್ನಾಗಿ ಓದಿದ್ರೆ ಸ್ಪೆಲ್ಲಿಂಗ್ ತಪ್ಪಿಲ್ದೇ ಚೆನ್ನಾಗಿ ಓದಿದ್ರೆ ಅದ್ರ ಪ್ರೈಸು. ಅದು ಸ್ಪಾಟ್ ಪ್ರೈಸ್ ತಗೊಂಡ್ರೆ ಇನ್ನೂ ತಗೊಳ್ಬೇಕು, ಸ್ವಲ್ಪ ಆಸಕ್ತಿ ಹೆಚ್ಚುತ್ತೆ. ಇನ್ನೊಂದ್ಸಲ ನಾನೊಬ್ಬ ತಗೊಂಡ್ರೆ ಸಾಕಾಗಲ್ಲ, ನನ್ನ ಫ್ರೆಂಡ್ಸ್ಗೂ ಹೇಳಿದ್ರೆ ಅವರಲ್ಲೂ ಆಸಕ್ತಿ ಹುಟ್ಟಬೋದು, ಅವರಲ್ಲಿ ಹೆಚ್ಚಬೋದು, ಅವರಲ್ಲಿ ಇಷ್ಟ ಇದು ಹೆಚ್ಚಬೋದು, ಅವರು ತಗೊಳ್ಬೇಕು. ತಗೊಳ್ಳೋದಕ್ಕೆ ಸಹ ಪ್ರೈಸ್ನ ಅವ್ರಿಗೆ ನನಗೆ ಈ ಥರ ಬಂತು ಪ್ರೈಸು, ಅದಕ್ಕೆ ಈಗ ನಮ್ಮ ಕ್ಲಾಸಲ್ಲಿ ನಾನೊಬ್ಬನೇ ತಗೊಂಡ್ಬಿಟ್ಟ ಅಂತಬಾರ್ದು. ಅದಕ್ಕೆ ನೀವು ತಗೊಳ್ಬೇಕಂದ್ರೆ ಇಂತಿಂಥದ್ದು ಮಾಡಬೇಕು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಹೆಚ್ಚು ನೀವು ಓದಬೇಕು. ಓದಿನ ಪ್ರತಿದಿನ ನ್ಯೂಸ್ ಪೇಪರ್ ಬರುತ್ತೆ, ಆ ಪೇಪರ್ನ ಓದಿ ನಿಮಗೂ ಕೂಡ ಬರುತ್ತೆ. ಅದು ಏನು ಯಾರ್ದಾದ್ರೆ ಯಾರಿಗ ಏನು ಇದು ಮಾಡಲ್ಲ ಕೊಡ್ತಾರೆ ಅಂತ ಅವ್ರಿಗೆ ದತ್ತು ತಗೊಂಡವ್ರೆ ಅವ್ರು ಕೊಟ್ಟಿದ್ರು. ಅದನ್ನ ನಾನು ಈ ಥರ ಓದಿ ಈ ಥರದ್ದು ಹೇಳಿದೆ, ಅದಕ್ಕೆ ನಮ್ಮ ಹೆಡ್ ಮಾಸ್ಟರ್ ಕೊಟ್ಟರು ಅಂತ ಹೇಳಿದೆ.